ಬೈಲಕುಪ್ಪೆಯ ಟಿಬೆಟನ್ ಕಾಲೋನಿಯಲ್ಲಿ ಹೆಚ್ಚಿನ ಮಳೆ ಆಗಿರುವಂಥ ಪರಿಣಾಮ ನೀರು ಹೆಚ್ಚಾಗಿ ಪ್ರವಾಹದ ರೀತಿಯಲ್ಲಿ ಈಗ ತುಂಬಿಕೊಂಡಿದೆ. ಜಲಸ್ಫೋಟವಾಗಿದೆ. ನೋಡ್ತಾ ಇದ್ದಂತೆ ಕೆರೆ ಕಟ್ಟೆಗಳೆಲ್ಲ ತುಂಬಿ ಹರಿದಿವೆ. ನೀರಲ್ಲಿ ಸಿಲಿಂಡರ್ ಡ್ರಮ್ಗಳೆಲ್ಲವೂ ಕೂಡ ತೇಲ್ಕೊಂಡು ಹೋಗಿವೆ. ಟಿಬೆಟಿಯನ್ ನಿರಾಶ್ರಿತರು ಇರುವಂತಹ ಕೈಲಾಸಪುರದಲ್ಲಿ ಆಗಿರುವಂತಹ ಘಟನೆ ಇದು. ಕೆರೆಯಲ್ಲಿ ಸಾಕಿದಂತಹ ಮೀನುಗಳು ರಸ್ತೆಯಲ್ಲಿ ಒದ್ದಾಡಿವೆ. ಪ್ರವಾಹದಿಂದ ನೂರಾರು ಎಕರೆ ಜಮೀನು ಈಗ ಮುಳುಗಡೆಯಾಗಿದೆ. ಏಕಾಏಕಿ ಪ್ರವಾಹ ನೋಡಿ ಟಿಬೆಟಿಯನ್ ಕ್ಯಾಂಪ್ನ ಜನ ಒಂಥರ ಆತಂಕಕ್ಕೆ ಒಳಗಾಗಿದ್ದಾರೆ. ಸಿಲಿಂಡರ್ ಹೇಗೆ ತೇಲಾಡ್ತಾ ಇದೆ ಅಂತ ನೋಡ್ಕೊಳ್ಳಿ. ಸಿಲಿಂಡರ್ ಮುಳುಗೋದಿಲ್ಲ ನಿಮಗೆ, ತೇಲುತ್ತೆ. ಇನ್ನೊಂದು ಕಡೆಗೆ ಡ್ರಮ್ ನೋಡಿ, ಅಲ್ಲಿ ಮನೆ ವಸ್ತುಗಳೆಲ್ಲ ಹೇಗೆ ತೇಲಾಡ್ತಾ ಇವೆ ಅಂತ ಹೇಳಿ. ಇದು ಟಿಬೆಟಿಯನ್ ನಿರಾಶ್ರಿತರಿರುವಂಥ ಕೈಲಾಸಪುರದಲ್ಲಿ ಆಗಿರುವಂತಹ ಘಟನೆ. ಜಲಸ್ಫೋಟವಾಗಿದೆ. ಏಕಾಏಕಿಯಾಗಿ ನೀರು ನುಗ್ಗಿ ಬಂದಿದೆ. ಕೆರೆ ಕಟ್ಟೆಗಳೆಲ್ಲ ತುಂಬಿ ಹರಿತಿವೆ. ಈ ಭಾಗದಲ್ಲಿ ಈಗ ಕೆರೆಗಳಲ್ಲಿ ಸಾಕಿದಂಥ ಮೀನುಗಳೆಲ್ಲ ರಸ್ತೆಯಲ್ಲಿ ಒದ್ದಾಡಿರುವಂತಹ ಘಟನೆ ಕೂಡ ಅಲ್ಲಿ ನಡೆದಿದೆ. ನೂರಾರು ಎಕರೆ ಜಮೀನು ಕೂಡ ಮುಳುಗಡೆ ಆಗಿದೆ. ನೋಡ್ತಾ ಇದ್ರ ದೃಶ್ಯಾವಳಿಗಳನ್ನು. ಇದು ಕೊಡಗಿನ ಮಡಿಕೇರಿ ಭಾಗದಲ್ಲಿರುವಂಥ ಬೈಲಕುಪ್ಪೆಯ ಟಿಬೆಟಿಯನ್ ಕ್ಯಾಂಪ್ನಲ್ಲಿ ಆಗಿರುವಂತಹ ಅನಾಹುತ. ಮಳೆಯಿಂದ ಆಗಿರುವಂತಹ ಜಲಸ್ಫೋಟ ಏನಿದೆ, ದೊಡ್ಡ ಮಟ್ಟದಲ್ಲಿ ಅಲ್ಲಿ ಅನಾಹುತವನ್ನು ಸೃಷ್ಟಿ ಮಾಡಿದೆ. ಒಂದಲ್ಲ ಎರಡಲ್ಲ, ಒಂದು ಐದಾರು ಸಿಲಿಂಡರ್ಗಳು ಈಗ ನೀರಲ್ಲಿ ತೇಲಾಡ್ತಾ ಇವೆ. ದೃಶ್ಯವನ್ನು ನೋಡ್ತಾ ಇದ್ದೀರ, ಯಾವ ಪ್ರಮಾಣದಲ್ಲಿ ಅಲ್ಲಿ ನೀರು ಬರ್ತಾ ಇದೆ, ಹೇಗೆ ಬರ್ತಾ ಇದೆ, ಏನು ಒಂದು ಲೆಕ್ಕಕ್ಕೆ ಸಿಗ್ತಾ ಇದೆ. ಯಾಕಂದರೆ ಯಾವತ್ತೂ ಕೂಡ ಯಾವ ವರ್ಷವೂ ಕೂಡ ನೋಡದೆ ಇರೋ ಮಟ್ಟದಲ್ಲಿ ಮಳೆ ಆಗಿದೆ. ಕೆಲವು ಭಾಗಗಳಲ್ಲಿ ಅತಿವೃಷ್ಟಿ ಆಗಿದೆ. ಸೊ ಹೇಗೆ ಆ ಪ್ರಮಾಣದಲ್ಲಿ ಮಳೆ ಆಗಿದೆ, ಅದನ್ನು ನಿಭಾಯಿಸೋದು ಹೇಗೆ ಅನ್ನೋದು ಯಾರಿಗೂ ಕೂಡ ಕಲ್ಪನೆ ಇಲ್ಲ, ಪರಿಕಲ್ಪನೆಯೂ ಇಲ್ಲ. ಯಾಕಂದರೆ ಆ ಪ್ರಮಾಣದಲ್ಲಿ ನೀರೇ ನೋಡಿಲ್ವಲ್ಲ. ಏಕಾಏಕಿಯಾಗಿ ಬಂದಿದೆ. ಮುಂದೆ ಇದೇ ರೀತಿ ಮಳೆ ಆದಂಥ ಸಂದರ್ಭದಲ್ಲಿ ಅಂದರೆ ಹೇಗೆ ನಿಭಾಯಿಸ್ಕೊಳ್ಬಹುದು ಅನ್ನುವಂಥದ್ದು ಆಗುತ್ತೆ. ಬಟ್ ಒಂದು ಸ್ಪಷ್ಟ ಚಿತ್ರಣ ಈ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಕಷ್ಟ ಅಷ್ಟೇ. ಸೊ ಹೆಚ್ಚಿನ ರೀತಿಯಲ್ಲಿ ಕೆರೆ ಕಟ್ಟೆಗಳೆಲ್ಲ ತುಂಬಿ ಹರಿತಾ ಇವೆ. ಕೋಡಿ ಹೊಡೆದಿದೆ. ಕೆಲವು ಕಡೆಗಳೆಲ್ಲ ಕೆರೆಗಳೇ ಒಡೆಯುವಂತ ಪರಿಸ್ಥಿತಿ ಆಗಿದೆ. ಟಿಬೆಟಿಯ ನಿರಾಶ್ರಿತರುವಂತಹ ಈ ಜಾಗದಲ್ಲಂತೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರ್ಕೊಂಡು ಬಂದಿರೋದ್ರಿಂದ, ಅವರಿವತ್ತು ಕಂಡು ಕೇಳರಿದ ರೀತಿಯಲ್ಲಿ ಮಳೆ ಆಗಿರೋದ್ರಿಂದ ಅವರೆಲ್ಲ ಒಂಥರ ಅಕ್ಕಬಿಕ್ಕೆಯಾಗಿ ಆತಂಕಕ್ಕೊಳಗಾಗಿದ್ದಾರೆ. ಏನಾಗ್ಬಿಡುತ್ತೋ ಏನೋ, ಎಲ್ಲಿ ವಾಸ ಮಾಡೋದೇನೋ. ಫಸ್ಟ್ ಫ್ಲೋರಲ್ಲಿದ್ದರೆ ಓಕೆ, ಗ್ರೌಂಡ್ ಫ್ಲೋರಲ್ಲಿದ್ದವ್ರ ಕತೆ, ಮನೇಲೆಲ್ಲ ನೀರು ಬಂದಿರುತ್ತೆ, ಒದ್ದಾಡಿರ್ತಾರೆ. ದೃಶ್ಯ ನೋಡಿ ಹೇಗೆ, ಎಲ್ಲಿ ನೋಡಿದ್ರಲ್ಲೆಲ್ಲ ಕಣ್ಣಾಡಿಸ್ತಲ್ಲೆಲ್ಲ ನೀರು. ಎಲ್ಲಿ ಹೋಗೋದು, ಇದೇ ಮನೆ ಒಳಗಡೆಗೆ ಹೋದರೆ ಅದೇ ಪರಿಸ್ಥಿತಿ. ಇನ್ನು ಫಸ್ಟ್ ಫ್ಲೋರಿಗೆ ಹೋದರೆ ಮಾತ್ರ ಅದರಿಂದ ಏನಾದರೂ ಬಚಾವ್ ಆಗ್ಬೋದು ಅಷ್ಟೇ. ಬಟ್ ಕೆಳಗಡೆ ಗಿಡದ ಎಲ್ಲಾದರೂ ಹೋಗಿ ಬರ್ಬೇಕಾದ್ರೆ ಹೋಗೋಕ್ಕೂ ಆಗಲ್ಲ. ಎಷ್ಟು ಅಂತ ಇರೋಕ್ಕಾಗತ್ತೆ ನಿಮಗೆ. ಅಲ್ಲೇ ಕಷ್ಟ. ಈ ಪರಿಸ್ಥಿತಿ ಈಗ ಕೊಡಗಿನ ಮಡಿಕೇರಿಯಲ್ಲಿ ಬೈಲಕುಪ್ಪೆ ಟಿಬೆಟಿಯನ್ ಕ್ಯಾಂಪ್ನಲ್ಲಿ ಕಂಡುಬರ್ತಾ ಇರುವಂಥ ದೃಶ್ಯ ಇದು.